ಒಂಬತ್ತನೇ ಅಧ್ಯಾಯ, 8 ಅಧ್ಯಾಯಗಳು ನನ್ನ ಚಾನಲಲ್ಲಿದೆ, ಹೋಗಿ ನೋಡ್ಕೊಳ್ಳಿ, ಇಲ್ಲಾಂದರೆ ಕೊನೆಯಲ್ಲಿ ಪ್ಲೇಲಿಸ್ಟ್ ಹಾಕಿರ್ತೀನಿ, ಅಲ್ಲಿ ನೋಡಿ. ಈಗ 9ನೇ ಅಧ್ಯಾಯ. ಪೃಥು ಚಕ್ರವರ್ತಿಯು ನಾರದರನ್ನು ಕೇಳಿದನು, ಹೇ ದೇವರ್ಷಿ, ತುಳಸಿ ವೃಂದಾವನವನ್ನು ಸ್ಥಾಪಿಸಿ ಭಗವಾನ್ ಮಹಾವಿಷ್ಣುವನ್ನು ಪೂಜಿಸಬೇಕೆಂದು ತಿಳಿಸಿದಿರಿ. ತುಳಸಿಯನ್ನು ಹರಿಪ್ರಿಯ ವಿಷ್ಣುವಲ್ಲಭ ಎಂಬ ಹೆಸರಿನಿಂದ ಸ್ತುತಿಸುತ್ತಾರೆ. ಅಂತಹ ತುಳಸಿಯ ಮಹಿಮೆಯನ್ನು ನನಗೆ ದಯಮಾಡಿ ವಿವರಿಸಿ ಎಂದು ಹೇಳಿದರು. ರಾಜನ್, ಶ್ರದ್ಧಾಭಕ್ತಿಗಳಿಂದ ಆಲಿಸು. ಹಿಂದೊಮ್ಮೆ ಭಗವಾನ್ ಶಂಕರನ ದರ್ಶನಾಕಾಂಕ್ಷಿಗಳಾದ ಇಂದ್ರಾದಿ ದೇವತೆಗಳು ಕೈಲಾಸವನ್ನು ತಲುಪಿದರು. ಆಗ ಶಿವನು ಭಯಂಕರವಾದ ಬೇತಾಳ ರೂಪಿಯಾಗಿದ್ದನು. ಈ ಘೋರ ರೂಪವನ್ನು ಗುರುತಿಸದೆ ಅವರು ಶಿವನೆಲ್ಲಿ ಎಂದು ಹುಡುಕತೊಡಗಿದರು. ಬೇತಾಳ ರೂಪಿಯಾದ ಶಿವನು ಉತ್ತರಿಸದೇ ಇದ್ದುದನ್ನು ತಿಳಿದು ಹಾಕಿದವನು ಆದ ಸರ್ವವ್ಯಾಪಿಯಾದ ಶಿವನಿಗೆ ನಮಸ್ಕಾರಗಳು. ಬ್ರಹ್ಮಸ್ಪತಿಯು ಈ ರೀತಿಯಾಗಿ ದೇವದೇವನಾದ ಭಗವಾನ್ ಶಂಕರನನ್ನು ಪ್ರಾರ್ಥಿಸಿದ. ಶಾಂತರೂಪ ತಾಳಿದ ಶಿವನು ತನ್ನ ಅಗ್ನಿ ನೇತ್ರವನ್ನು ಉಪಸಂಹಾರ ಮಾಡಿ, ಹೇ ಬ್ರಹ್ಮಸ್ಪತಿಯೇ, ನನ್ನ ಕೋಪದಿಂದ ಇಂದ್ರನಿಗೆ ಜೀವದಾನ ಮಾಡಿರು, ಆದ್ದರಿಂದ ನಿನಗೆ ಇಂದ್ರನಿಂದ ಜೀವ ಎಂಬ ಹೆಸರಾಗಲಿ. ನಿನ್ನ ಸ್ತೋತ್ರದಿಂದ ನಾನು ಸುಪ್ರೀತನಾಗಿರುವೆ. ನಿನಗೆ ಬೇಕಾದವರ ಕೋರಿಕೊ ಎಂದು ಪ್ರಸನ್ನಚಿತ್ತನಾಗಿ ನುಡಿದನು. ಆಗ ಬ್ರಹ್ಮಸ್ಪತಿಯು, ಹೇ ಭಗವಂತ, ನನ್ನ ಸ್ತೋತ್ರದಿಂದ ನಿನಗೆ ತೃಪ್ತಿಯಾಗಿದ್ದರೆ ದೇವರಾಜ ಇಂದ್ರನನ್ನು ತ್ರಿಲೋಕಗಳನ್ನು ನಿನ್ನ ತ್ರಿನೇತ್ರದಿಂದ ಸಂರಕ್ಷಿಸಿ ಅನುಗ್ರಹ ಮಾಡು. ನಿನ್ನ ಹಣೆಗಣ್ಣಿನ ಜ್ವಾಲೆಯನ್ನು ಶಾಂತಗೊಳಿಸು ಎಂದು ಪ್ರಾರ್ಥಿಸಿದನು. ಶಿವನು ಬ್ರಹ್ಮಸ್ಪತಿಯನ್ನು ಕುರಿತು, ವಾಚಸತಿಯೇ, ನನ್ನ ಅಗ್ನಿಯನ್ನು ಉಪಸಂಹಾರ ಮಾಡಲು ಸಾಧ್ಯವಿಲ್ಲ, ಆದರೆ ಅದನ್ನು ಸಾಗರದಲ್ಲಿ, ಇದರಿಂದ ಲೋಕಕ್ಕೆ ಬಾಧೆ ಉಂಟಾಗಲಾರದು ಎಂದು ಹೇಳಿ ಅಗ್ನಿಯನ್ನು ಸಾಗರದಲ್ಲಿ ವಿಸರ್ಜಿಸಿದ. ಆಗ ಅಗ್ನಿಯು ಬಾಲಕನ ರೂಪವನ್ನು ತಾಳಿದನು. ಆಗ ಬಾಲಕನು ಜನಿಸಿದೊಡನೆ ರೋಧಿಸತೊಡಗಿದನು. ದೇವತೆಗಳು ಹೆದರಿ ಕಂಗಾಲಾಗಿ, ಯಾರು ಈ ಅದ್ಭುತ ಬಾಲಕ, ಯಾರ ಮಗ ಎಂದು ಕೇಳಿದರು. ಆಗ ಸಮುದ್ರರಾಜನು ಬ್ರಹ್ಮನಿಗೆ ನಮಸ್ಕಾರ ಮಾಡಿ, ಈ ಬಾಲಕನು ಗಂಗಾ ಸಂಗಮದಲ್ಲಿ ಅವತಾರ ಮಾಡಿದುದರಿಂದ ಈತನು ನನಗೆ ಪುತ್ರ ಸಮಾನನೇ ಸರಿ. ದಯಮಾಡಿ ಈ ಮಗುವಿಗೆ ಜಾತಕರ್ಮ, ನಾಮಕರಣ ಮೊದಲಾದ ಸಂಸ್ಕಾರಗಳನ್ನು ಮಾಡಿ ಎಂದು ಪ್ರಾರ್ಥಿಸಿದನು. ಆಗ ಬಾಲಕನು ಬ್ರಹ್ಮನ ಗಡ್ಡವನ್ನೇ ಹಿಡಿದು ಅಲ್ಲಾಡಿಸಿದನು. ಬ್ರಹ್ಮದೇವನಿಗೆ ತನ್ನ ಗಡ್ಡವನ್ನು ರಕ್ಷಿಸಿಕೊಳ್ಳುವುದೇ ಕಷ್ಟವಾಯಿತು. ಬ್ರಹ್ಮನು, ಹೇ ಸಾಗರನೆ, ನನ್ನ ಕಣ್ಣೀರ ಹನಿ ಕೆಳಗೆ ಬೀಳಲು ಕಾರಣನಾದ ಇವನಿಗೆ ಜಲಂಧರ ಎಂದೇ ಹೆಸರಾಗಲಿ. ಈತನು ಸರ್ವವಿದ್ಯಾ ಪಾರಂಗತನು, ಮಹಾವೀರನು ಆಗುತ್ತಾನೆ. ಶಿವನಿಂದಲ್ಲದೆ ಈತನಿಗೆ ಬೇರೆ ಯಾವ ದೇವತೆಗಳಿಂದಲೂ ಮರಣವಾಗದು ಎಂದು ಹೇಳಿ ಆ ಬಾಲಕನನ್ನು ತನ್ನ ದಿವ್ಯವರ ನೀಡಿ ಅನುಗ್ರಹಿಸಿದನು. ಆ ಜಲಂಧರನು ಕಾಲನೇಮಿಯ ಮಂಗಳಾದ ಬೃಂದಾ ಎಂಬ ಕನ್ಯೆಯೊಡನೆ ವಿವಾಹನಾದನು. ಸ್ಫುರದ್ರೂಪಿಯೂ ವೀರನೂ ಮಹಾಬಾಲಿಯೂ ಆದ ಜಲಂಧರನು ಬೃಂದೆಯೊಡನೆ ಜೀವಿಸತೊಡಗಿದನು. ದೇತೆ ಗುರುವಾದ ಶುಕ್ರಾಚಾರ್ಯರ ಅನುಗ್ರಹದಿಂದ ಆತನು ಸಾಗರವನ್ನೇ ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡು ಆಳತೊಡಗಿದನು ಎಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 9ನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಹೆಲ್ತ್ ಟಿಪ್ಸ್, ವಾಸ್ತು ಟಿಪ್ಸ್, ಬ್ಯೂಟಿ ಟಿಪ್ಸ್, ಇನ್ನೂ ಹಲವು ರೀತಿಯ ವಿಡಿಯೋಗಳು ಇವೆ. ಅವುಗಳನ್ನು ಸಹ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.